इवत्तु तुमकूरु नगरवन्न बंद माडलागिदे। बजरंग दलद कार्यकर्तर मेले हल्ले विचारक्के संबंधपट्टंते तुमकूरन्न इवत्तु बंद माडलागिदे। तुमकूर नगर दल अक्टोबर 19 बजरंग दल कार्यकर्त मेले हल्ले नडेदित्तु। आ प्रकरण के संबंध पट्टंते बंधिसलागिदे। इवत्तु तुमकूर नगरवन्न बंद माडो मूलक आक्रोशवन्न व्यक्तपडिसलागिदे। हल्ले माडुत्तिरुवंतह फोटो कूड़ा वैरल आगित्तु। बैक नल्लि बंदंतह नाल्वरु कारिन मेले हल्लेयन्न नडेसिदरु। इब्बर मेले गंभीरवादंतह ओंदु मारणातिक हल्लेयन्न नडेसिदरु। कैयल्लि राडन्न हिडिदुकोंडु दुष्कर्मिगळु बंदिद्रु। बजरंग दलद इब्बरु कार्यकर्तर मेले हल्लेयन्न नडेसिदारे। मंगळवारदंदु अक्टोबर 19 नडेदंतह घटने इदु। तुमकूरिन गोब्बियल्लि नडेदिरुवंतह घटने। बजरंग दलद जिल्ला संचालक मंजु भार्गव अवर मेले हल्लेयन्न माडलागित्तु। कार्यकर्त किरण एन्नुवर मेले इब्बर मेले गंभीरवादंतह हल्लेयन्न नडेसिदरु। आ ओंदु प्रकरणक्के संबंधपट्टंते ऐवरन्न कूड बंधिसलागिदे। इदे अक्टोबर 19 संजे तुमकूर नगर गोबी गेट वृत्त दुष्कर्मी इब्बर मेले मारणांतिक हल्लेयन्न नडेसिदरु। पोलीस स्टेशन प्रकरण कूड़ा दाखलागित्तु। आ प्रकरण दाखल पोलीस ऐवरन्न बंधिसिदरु। इवत्तु अदन्न खंडिसि नगरदाद्यंत बंधन माडलागिदे। पोलीस बिगि बंदोबस्तन्न कूड ओदगिसलागिदे। 800 क्कू हेच्चु पोलीसरन्न नियोजने माडलागिदे। इन एंदिनंते खासगी हागू सरकारी बस संचार नडीताने। नगरदाद्यंत बंद माडिदरू कूड खासगी मत्ते सरकारी बस संचार एंदिनंते इदे। इन आटो बैक संचारवन्न नडेसता इदे। आदरे दिननित्यदंते ओडाटवन्न नडेसता इल्ल। स्वल्प विरळवागिदे संचार। 10 गंटे नंतर अंगडि मुंगट्टु कूड बंद आगुवंतह साध्यते इदे। इवत्तु तुमकूरु नगरदाद्यंत बंद गे करिगेन्न कोट्टिरुवंतद्दु। आदरे खासगी मत्ते केएसआरटीसी बस एंदिनंते संचारवन्न नडेसता। इन्नु खासगी वाहनगळेनिदेयो बैक इरबहुदु कार गळिरबहुदु आटो गळिरबहुदु एल्लवू कूड ओडाड्ता इदे। आदरे स्वल्प मट्टिगे ओडाटवन्न नडेसता। बजरंग दलद कार्यकर्तर मेले हल्ले नडेसिरुवंतह ओंदु परिणामवागि इवत्तु नगरदाद्यंत बंद्गे करे कोडलागिदे। एस कुरितंते मत्तष्टु माहितियन्न कोडोदक्कागि नम्म प्रतिनिधि अभिषेक गौड दूरवाणि संपर्कदल्लिद्दारे। एस अभिषेक, बजरंग दलद कार्यकर्तर मेले नडेदंतह हल्लेय ओंदु विचारक्के संबंधपट्टंते इवत्तु तुमकूरु नगरदल्लि बंद्गे करेयन्न कोट्टिरुवंतद्दु, बंद्गे याव रीति प्रतिक्रिये व्यक्तवागिदे अभिषेक? ಮನಸಾ ಏನಂದ್ರೆ ಇದೇ ಮಂಗಳವಾರ ಸಂಜೆ ಒಂದು ಸಂಜೆ ಟೈಮ್ ನಲ್ಲಿ ಬಜರಂಗ ದಳದ ಜಿಲ್ಲಾ ಸಂಚಾಲಕರಾದ ಮಂಜು ಭಾರ್ಗವ ಅವರ ಕಾರ್ಯಕರ್ತ ಕಿರಣ್ ಅವರು ಗುಬ್ಬಿ ಗೇಟ್ ನ ಬಳಿ ಒಂದು ಕಾರಿನಲ್ಲಿ ಕುತ್ಕೊಂಡು ಏನೋ ವಿಚಾರ ಮಾತಾಡ್ತಾ ಇರುವ ಸಂದರ್ಭದಲ್ಲಿ 4 ಜನ ದುಷ್ಕರ್ಮಿಗಳು ಬಂದು ರಾಡ್ ನಿಂದ ಹಲ್ಲೆ ಮಾಡಿ ಕಾರನ್ನ ಜಖಂಗೊಳಿಸಿ ಹಾಗೂ ಕಿರಣ್ ಅವರ ಮೇಲೆ ಕೂಡ ಒಂದು ಹಲ್ಲೆ ಮಾಡಿ ಹೋಗಿರ್ತಾರೆ। ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ ಎರಡು ಕೂಡ ಇವತ್ತು ತುಮಕೂರು ಬಂದ್ಗೆ ಕರೆ ಕೊಟ್ಟಿರತಕ್ಕಂತದ್ದು ಏನು ವಿಚಾರವಾಗಿ ಅಂತಂದ್ರೆ, ಈಗಾಗ್ಲಿ ಮಂಜು ಭಾರ್ಗವ ಅವರು ತುಮಕೂರು ಜಿಲ್ಲೆಯಲ್ಲಿ ಹಲವಾರು ಬಾರಿ ಈ ಒಂದು ಹಸು ಕಳ್ಳ ಸಾಗಣಿಕೆ ಆಗ್ಬೋದು, ಗೋಹತ್ಯೆ ಆಗ್ಬೋದು ಇದೆಲ್ಲ ನಿಷೇಧಕ್ಕೆ ಹೋರಾಡ್ತಾ ಇದ್ರು। ಇದೇ ವಿಚಾರವಾಗಿ 4 ಜನ ಮುಸ್ಲಿಂ ಯುವಕರು ಅಂತ ಹೇಳ್ತಾ ಇರತಕ್ಕಂತದ್ದು, ಸ್ಥಳೀಯರು ಹೇಳ್ತಾ ಇರತಕ್ಕಂತದ್ದು ಮುಸ್ಲಿಂ ಯುವಕರು ಬಂದು ಹಲ್ಲೆ ಮಾಡಿರತಕ್ಕಂತದ್ದು ಎಲ್ಲೋ ಒಂದು ಕಡೆ ತುಮಕೂರಲ್ಲಿ ಮತ್ತೆ ಜಾತಿ ಮತ್ತೆ ಈ ವಿಚಾರವಾಗಿ ಈ ಒಂದು ಹಲ್ಲೆ ನಡೆಸಿರತಕ್ಕಂತದ್ದು ಅಂತಾನೆ ಬಿಂಬಿಸಲಾಗ್ತಿದೆ। ಇದೇ ವಿಚಾರಕ್ಕೆ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ತುಮಕೂರು ಬಂದ್ಗೆ ಇವತ್ತು ಕರೆ ಕೊಟ್ಟಿರತಕ್ಕಂತದ್ದು, ಯಾವುದೇ ರೀತಿಯಾದ ವಾಹನಗಳು ಓಡಾಟ ಇಲ್ಲ, ಯಾಕಂದ್ರೆ ಸರ್ಕಾರಿ ಬಸ್ ಆಗ್ಬೋದು
ಯಾವುದೇ ಬಸ್ಪಳಾಗಬಹುದು ಏನೇ ಆಗಲಿ ಓಡಾಟ ಇಲ್ಲ ಜೊತೆಗೆ ಇಡೀ ತುಮಕೂರು ಮಾರ್ಕೆಟ್ ಕೂಡ ಸ್ತಬ್ಧವಾಗಿರ್ತಕ್ಕಂಥದ್ದು ಈಗಾಗಲೇ 800ಕ್ಕೂ ಹೆಚ್ಚು ಪೊಲೀಸ್ನ ಇಲ್ಲಿ ನಿಯೋಜನೆ ಮಾಡಿರ್ತಕ್ಕಂಥದ್ದು ಯಾವುದೇ ರೀತಿಯಾದ ಅಹಿತಕರ ಘಟನೆ ನಡೀಬಾರದು ಅಂತ ಜೊತೆಗೆ ಸುಮಾರು 500ಕ್ಕೂ ಹೆಚ್ಚು ಬಜರಂಗದಳದ ಕಾರ್ಯಕರ್ತರು ಬೈಕ್ ರ್ಯಾಲಿ ಮುಖಾಂತರ ಇಡೀ ತುಮಕೂರನ್ನ ಸಂಚರಿಸಿ ಇಡೀ ತುಮಕೂರನ್ನ ಎಲ್ಲಾ ಭಾಗಗಳಲ್ಲಿ ಸಂಚರಿಸಿ ಈ ಒಂದು ಹತ್ಯೆ ಯಾರಿದ್ದಾರೆ ಹತ್ಯೆಯಿಂದ ಯಾರಿದ್ರು ಈ ಒಂದು ಅವ್ರಿಗೆ ಅಲ್ಲೇ ಮಾಡಿರೋರು ಯಾರಿದ್ದಾರೆ ಅವ್ರನ್ನೆಲ್ಲ ಬಂಧಿಸಬೇಕು ಅಂತಾನೆ ಕೂಡ ಒಂದು ಘೋಷ ಕೂಗ್ಕೊಂಡು ಇಡೀ ತುಮಕೂರನ್ನ ಬೈಕ್ ರ್ಯಾಲಿ ಮಾಡ್ತಾ ಇರೋದು ಮನಸ್ಸು. ಓಕೆ ಅಭಿಷೇಕ್, ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ 5ರನ್ನ ಪೊಲೀಸರು ಬಂಧಿಸಿದ್ದಾರೆ, ಇನ್ನುಳಿದಂತೆ ಮತ್ತೆ ಯಾರೆಲ್ಲ ಈ ಒಂದು ಗ್ಯಾಂಗ್ ನಲ್ಲಿ ಇದ್ದಾರೆ ಈ ಕುರಿತಂತೆ ಏನಾದ್ರೂ ಮಾಹಿತಿ ಲಭ್ಯವಾಗಿದೆಯಾ? ಏನಂದ್ರೆ ಬಜರಂಗ್ ದಳದ ಕಾರ್ಯಕರ್ತರು ಅಂತ ಅಂದ್ಮೇಲೆ ಈ ಒಂದು ದುಷ್ಕರ್ಮಿಗಳು ಹಿಂದೆ ಯಾರೋ ಒಬ್ರು ಹೇಳ್ಕೊಟ್ಟೆ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಈಗ ಆಲ್ರೆಡಿ ಈ ಬಜರಂಗ್ ದಳದ ಅಧ್ಯಕ್ಷರಾಗ್ಬೋದು ಕಾರ್ಯಕರ್ತರು ಕೂಡ ಹೇಳ್ತಾ ಇರ್ತಕ್ಕಂಥ, ಯಾಕಂದ್ರೆ 4 ಜನ ಬಂದು ಸಾಮಾನ್ಯವಾಗಿ ಅದರೊಂದು ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಒಂದು ಹಲ್ಲೆ ಮಾಡಿದ್ರೆ ಅದು ಬೇರೆ ರೀತಿಯಲ್ಲಿ ಒಂದು ತಿರುಪು ಪಡ್ಕೋತದೆ, ಪೊಲೀಸರು ಒಂದು ಪ್ರಕರಣ ದಾಖಲಿಸ್ಕೊಂಡು ತನಿಖೆ ಮಾಡ್ತಾರೆ. ಆದ್ರೆ ಪರ್ಟಿಕ್ಯುಲರ್ ಆಗಿ ಮಂಜು ಬರ್ಗ ಅವ್ರನ್ನ ಏನಕ್ಕೆ ಈಗಾಗಲೇ ಮಂಜು ಬರ್ಗ ಅವರು ತುಮಕೂರಿನ ಗುರುತು ಪರಿಚಯ ಇರ್ತಕ್ಕಂಥ ಎಲ್ಲಾ ವಿಚಾರದಲ್ಲಿ ಏನೇ ಒಂದು ಬಜರಂಗ ದಳದ ಕಾರ್ಯಕರ್ತ ಆಗುವುದು ವಿಶ್ವ ಹಿಂದೂ ಪರಿಷತ್ ಅಂದ್ರೆ ಹಿಂದೂ ಪರ ಸಂಘಟನೆಗಳು ಏನೇ ಒಂದು ಬಂದ್ರು ಮಂಜು ಬರ್ಗ ಅವರು ಮುಂದೆ ನಿಲ್ತಾ ಇದ್ರು, ಹಾಗಾಗಿ ಇವರ ಮೇಲೆ ನಡೆಸಿರ್ತಕ್ಕಂಥ ಒಂದು ಹಲ್ಲೆನ ತುಂಬಾ ಖಂಡಿಸ್ತಕ್ಕಂಥದ್ದು, ಹಾಗಾಗಿ ಇಡೀ ತುಮಕೂರು ಇವತ್ತು ಸ್ತಬ್ಧ ಆಗಿರೋದು ಯಾಕೆ ಸಾಕ್ಷಿ ಅಂತಾನೆ ಹೇಳ್ಬೋದು. ಜೊತೆಗೆ ಈಗಾಗಲೇ ಎಸ್ ಪಿ ಅವರಾಗ್ಬೋದು ಅಲ್ಲಿನ ಎಲ್ಲಾ ತುಮಕೂರಿನಲ್ಲಿ ಒಂದು 3ರಿಂದ 4 ಪೊಲೀಸ್ ಸ್ಟೇಷನ್ ಲಿಮಿಟ್ ಬರ್ತದೆ, ಎಲ್ಲಾ ಲಿಮಿಟ್ಸ್ ಅಲ್ಲೂ ಕೂಡ ಖಾಕಿ ಸರ್ಪಗೋಲನ ಹಾಕಿರ್ತಕ್ಕಂಥದ್ದು, ಯಾಕೆಂದ್ರೆ ಕುಣಿಗಲ್ ಮಾರ್ಗವಾಗ್ಬೋದು ತುಮಕೂರು ಮಾರ್ಗ ಪರ್ಟಿಕ್ಯುಲರ್ ಆಗಿ NH4 ನಾವೇನು ಮೇನ್ ತುಮಕೂರನ್ನ ದಾಟಬೇಕಾಗಿದೆ ಚಿತ್ರದುರ್ಗ ಬಳ್ಳಾರಿ ಈ ಕಡೆ ಹೋಗಿ ಆ ರೋಡ್ ನ ಕೂಡ ಬಂದ್ ಮಾಡ್ಲಿಕ್ಕೆ ಯತ್ನಿಸಿರ್ತಕ್ಕಂಥದ್ದು, ಆದ್ರೆ ಪೊಲೀಸರು ಅದಕ್ಕೂ ಅವಕಾಶ ಕೊಡದಲ್ಲ NH4 ನ ಕ್ಲಿಯರ್ ಮಾಡಿ ಮಿಕ್ಕಿದ್ದು ತುಮಕೂರು ಜಿಲ್ಲೆ ಏನಿದೆ ಸಿಟಿ ಹೃದಯ ಭಾಗ ಸಿಟಿಯನ್ನ ನಾವು ಮಾತ್ರ ನೀಟ್ ಆಗಿ ಯಾವುದೇ ರೀತಿಯಾದ ಅಹಿತಕರ ಘಟನೆ ನಡೆದಲೆ ಒಂದು ಖಾಕಿ ಸರ್ಪಗೋಲಲ್ಲಿ ಇಟ್ಟಿರ್ತಕ್ಕಂಥದ್ದು, ಜೊತೆಗೆ ಈಗಾಗಲೇ ಒಂದು ಮೆರವಣಿಗೆಗೆ ಆಗುವುದು ಒಂದು ಬೈಕ್ ರಲ್ಲಿ ಅವಕಾಶ ಕೊಟ್ಟಿರಲಿಲ್ಲ, ಆದ್ರೂ ಕೂಡ ಬಜರಂಗ ದಳ ಹಾಗೂ ವಿಶ್ವ ಹಿಂದೂ ಪರಿಷತ್ನವರು ನಾವು ಈ ಬೈಕ್ ರಲ್ಲಿ ಮಾಡಲೇಬೇಕು, ಯಾಕೆಂದ್ರೆ ಅಲ್ಲೇ ಆಗಿರೋದು ನಮ್ಮ ಒಬ್ಬ ಸಂಚಾಲಕರ ಮೇಲೆ ಅಂದ್ರೆ ನಮ್ಮ ಒಂದು ಬಜರಂಗ ದಳದ ಸಂಚಾಲಕರ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು, ಹಾಗಾಗಿ ಅವ್ರಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಗಿದೆ ಅಥವಾ ಪ್ರಾಣಹಾನಿ ಆಗಿದೆ, ಯಾಕಂದ್ರೆ ಅವರು ರಾಡ್ ನ ಮುಖಾಂತರ ಹಲ್ಲೆ ಮಾಡ್ತಿರ್ತಕ್ಕಂಥ ದೃಶ್ಯ CCTVಯಲ್ಲಿ ಆಗುವುದು, ಮೊಬೈಲ್ ಪುಟದಲ್ಲಿ ಕವರ್ ಆಗಿರ್ತಕ್ಕಂಥದ್ದು, ಇದನ್ನೆಲ್ಲ ಸಾಕ್ಷಿ ಕೊಟ್ಟರು ಕೂಡ ಬಂಧಿಸಿದ್ರು. ಆದ್ರೆ ಇದರಿಂದ ಇನ್ನು ಯಾರಿದ್ದಾರೆ ಮಂಜು ಬರ್ಗ ಅವ್ರನ್ನ ಒಂದು ಹಲ್ಲೆ ಮಾಡುವಂಥದ್ದು ಏನಿತ್ತು, ಯಾಕಂದ್ರೆ ಇವರು ಗುರುತಿಸ್ಕೊಂಡಿರ್ತದೆ ಬಂದ ಮೇಲೆ ಏನಂದ್ರೆ ಹಸು ಕಳ್ಳ ಸಾಗಾಣಿಕೆ ವಿಚಾರವಾಗಿ ಗೋ ಹತ್ಯೆ ಮತ್ತೆ ಹಸು ಕಳ್ಳ ಸಾಗಿ ಅತಿ ಹೆಚ್ಚು ಧ್ವನಿ ಎತ್ತಿದ್ರು ತುಮಕೂರು ಜಿಲ್ಲೆಯಲ್ಲಿ ಇವರು, ಹಾಗಾಗಿ ಇವರ ಮೇಲೆ ನಡೆದಿರ್ತಕ್ಕಂಥ ಅಲ್ಲೇ ಇದು ಪಿತೂರಿ ಅದೊಂದು ಉದ್ದೇಶ ಇಟ್ಕೊಂಡೆ ಮಾಡಿರೋದು, ಹಾಗಾಗಿ ಇದರಿಂದ ಇನ್ನು ಯಾರಿದ್ದಾರೆ ಅವ್ರನ್ನೆಲ್ಲ ಬಂಧಿಸ್ಬೇಕು ಅಂತಾನೆ ಇವತ್ತು ಬಜರಂಗ ದಳದ ಒಂದು ಬೈಕ್ ರ್ಯಾಲಿ ಮುಖಾಂತರ ಇಡೀ ತುಮಕೂರನ್ನ ಬಂದ್ ಮಾಡಿರೋದು ಮನಸ್ಸು. ಓಕೆ ಥ್ಯಾಂಕ್ ಯು ಅಭಿಷೇಕ್ ತಮ್ಮೆಲ್ಲ ಕಂಪ್ಲೀಟ್ ಡೀಟೇಲ್ಸ್ಗಾಗಿ. ಬಜರಂಗ ದಳದಲ್ಲಿ ಸಾಕಷ್ಟು ಗುರುತಿಸಿಕೊಂಡಿದ್ದಂತಹ ಭಾರ್ಗವ್ ಹಾಗೂ ಕಿರಣ್ ಎನ್ನುವರ ಮೇಲೆ ಹಲ್ಲೆ ನಡೆಸಲಾಗಿದೆ. ಪ್ರಮುಖವಾಗಿರುವಂತಹ ಒಂದು ಕಾರಣ ಅಂತ ಅಂದ್ರೆ ಇವರು ಬಜರಂಗ ದಳದ ಕಾರ್ಯಕರ್ತರಾಗಿದ್ರು, ಪ್ರಮುಖವಾಗಿ ಇಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆಯನ್ನ ಸಾಕಷ್ಟು ವಿರೋಧಿಸಿದಂತವ್ರು, ಅಂದ್ರೆ ಇಲ್ಲಿ ಗೋಹತ್ಯೆಯನ್ನ ಮಾಡೋದನ್ನ ವಿರೋಧಿಸ್ತಾ ಇದ್ರು. ಸಾಕಷ್ಟು ಗೋಹತ್ಯೆಗಳು ನಡೀತಾ ಇತ್ತು ತುಮಕೂರಿನಲ್ಲಿ, ಅದೆಲ್ಲವನ್ನ ಕೂಡ ಮಟ್ಟ ಹಾಕದಂತವ್ರು ಅಂತ ಅಂದ್ರೆ ಅದು ಭಾರ್ಗವ್ ಅವರು. ಹಾಗಾಗಿ ಅವರ ಮೇಲೆ ದ್ವೇಷವನ್ನ ಇಟ್ಕೊಂಡು ಮುಸ್ಲಿಂ ಯುವಕರು ಈ ಒಂದು ಸಂಚನ ನಡೆಸಿದ್ದಾರೆ, ಅವರ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ ಎನ್ನುವಂತಹ ಒಂದು ಮಾಹಿತಿ ಲಭ್ಯವಾಗಿದೆ. ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 5ರನ್ನ ಬಂಧಿಸಲಾಗಿದೆ. ಇನ್ನು ಇವರ ಹಿಂದೆ ಯಾರೆಲ್ಲ ಇದ್ದಾರೆ, ಈ ರೀತಿಯಾಗಿರುವಂತಹ ದುಷ್ಕೃತ್ಯಕ್ಕೆ ಕುಮ್ಮಕ್ಕನ್ನ ಕೊಟ್ಟವರು ಯಾರು ಎನ್ನುವಂತಹ ಪ್ರಶ್ನೆ ಇರುವಂತದ್ದು, ಅವರನ್ನ ಕೂಡ ಪತ್ತೆ ಹಚ್ಚುವಂತಹ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ.